ಸಾರಿ, ಲೇಟ್ ಆಯಿತು. ಊಟ ಮಾಡಿದ್ಯಾ ನೀನು? ಅದು 5 ಗಂಟೆಗೆ ಹೊರಟಿದ್ದೆ, ಅಷ್ಟರಲ್ಲಿ ಕಾಣ ಹುಡುಕ್ತಾ ಇದೆಯಾ ಬಂದಿದ್ದಕ್ಕೆ? ನಿನಗೆ ನಾನು ಕಾಣ ಹುಡುಕ್ತಿದ್ದೀನಿ ಅನಿಸ್ತಾ ಇದೆಯಾ? ಅದು ಸುಮಾ ಅರ್ಜೆಂಟಾಗಿ ಮನೆಗೆ ಹೋಗಬೇಕಿತ್ತು. ಅವಳ ಮನೇಲಿ ಅವರಮ್ಮಂಗೆ ಹುಷಾರಿರಲಿಲ್ಲ, ಹಾಗಾಗಿ ಅವಳ ಕೆಲಸನ ನಾನೇ ಮುಗಿಸ್ಕೊಡ್ಬೇಕಾಗಿತ್ತು. ಒಂದ್ ಕಡೆ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಒಬ್ರಿಗೊಬ್ರು ಆಗ್ಬೇಕಲ್ಲ. ನಿಂತ್ಕೋ, ಮನೇಲಿ ಯಾರಿಗೆ ಏನ್ ಬೇಕಾದ್ರೂ ಆಗ್ಲಿ, ನಿನ್ಗೆ ಹೊರಗನವ್ರ ಹೆಚ್ಚಾದ್ರಲ್ವಾ? ಯಾಕೆ ಸಣ್ಣದಾಗಿ ಯೋಚಿಸ್ತೀಯಾ? ಅಲ್ಲ, ಏನಾಗಿದೆ ನಿನ್ಗೆ? ಅಡಿಗೆ ಎಲ್ಲ ಇತ್ತು, ಊಟ ಮಾಡ್ಬೇಕಿತ್ತು ನೀನು. ಹಲೋ, ಊಟ ಮಾಡ್ಕೊ ಅಂತ ನೀನ್ ನನಗೆ ಹೇಳ್ಬೇಕಾಗಿಲ್ಲ. ನಿನಗೆ ಸ್ವಲ್ಪ ಜವಾಬ್ದಾರಿ ಇದ್ದಿದ್ರೆ, ನಿನ್ ಮನೆ ಅಂತ ಪ್ರೀತಿ ಇದ್ದಿದ್ರೆ ಸರಿಯಾದ ಟೈಮಿಗೆ ಮನೇಲಿ ಇರ್ತಿದ್ದೆ. ಆದ್ರೆ ನಿನ್ಗೆ ಆ ಯಾವ ಜವಾಬ್ದಾರಿ ನಿಲ್ವಲ್ಲ. ಮನೇಲಿ ಗಂಡ ಅನ್ಸ್ಕೊಂಡು ದಣ್ಪಿಂಟ ಇದ್ದಾನೆ, ಅವನಿಗೆ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಅವನಿಗೆ ಏನ್ ಹೇಳೋದಂತ ಅಲ್ವಾ? ದಯವಿಟ್ಟು ನಿನ್ನ ದಣ್ಪಿಂಡ ಅಂತ ನೀನ್ ಯಾಕೆ ಅನ್ಕೊಂತ್ಯಾ? ನಿನ್ ಯಾವತ್ತೂ ನಾನು ಅದೃಷ್ಟಿಯಲ್ಲಿ ನೋಡಿಲ್ಲ. ನಿನಗೆ ಕೆಲಸ ಇಲ್ಲ ಅಂತ ನೀನ್ ಯಾಕೆ ಅನ್ಕೊಂತ್ಯಾ? ನಿನಗೆ ನಿನ್ ಬರವಣಿಗೆ ಇದೆಯಲ್ಲ, ನೀನೇನ್ ಖಾಲಿ ಇಲ್ವಲ್ಲ. ಒಂದ್ ವರ್ಷದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ, ನಾನು ಗಮನಿಸ್ತಾನೆ ಇದ್ದೀನಿ. ಮುಂಚಿನಷ್ಟು ಪ್ರೀತಿ ಇಲ್ಲ ನಿನ್ ಮೇಲೆ, ನನ್ನ ದುಡ್ಡಿಲ್ಲ, ಕೆಲಸ ಇಲ್ಲ, ನೀನ್ ತಾನೇ ಮನೆ ಯಜಮಾನಿ, ನನ್ನ ನೋಡ್ಕೊಳ್ತಾ ಇರೋದು. ಏನಾಗಿದೆ ನಿಂಗೆ? ಜಗಳ ಆಡೋಕ್ ಟೈಮ್ ಬೇಡವಾ? ಬೆಳಿಗ್ಗೆ 8 ಗಂಟೆಗೆ ಹೋದೋಳು, ಈಗ ಮನೆಗೆ ಬರ್ತಾ ಇದ್ದೀನಿ. ಸ್ವಲ್ಪನಾದ್ರೂ ಮಾನ್ಯತೆ ಬೇಡವಾ ನಿಂಗೆ? ನಾಳೆ ಬೆಳಿಗ್ಗೆ ಯಥಾ ಪ್ರಕಾರ 5 ಗಂಟೆಗೆ ಹೇಳ್ಬೇಕು. ಹೌದಮ್ಮ, ನೀನ್ ಒಬ್ಳೆ ಕೆಲಸ ಮಾಡ್ತಿರೋದು, ನನ್ಗೆ ಯಾವ ಕೆಲಸನೂ ಇಲ್ಲ ಅಂತ ತಾನೇ ನೀನ್ ಹೇಳ್ತಾ ಇರೋದು? ನನ್ಗೆಲ್ಲ ಅರ್ಥ ಆಗುತ್ತೆ. ನಿನ್ ಜೊತೆ ವಾದ ಮಾಡ್ತಾ ಇದೀನಲ್ಲ, ನನಗ್ ಬುದ್ಧಿ ಇಲ್ಲ ಅಷ್ಟೇ. ನೋಡು ಶ್ರೀ, ಇದು ಒಂದಿನ ಜಗಳ ಅಲ್ಲ, 3 ತಿಂಗಳಿಂದ ನಮ್ಮಿಬ್ರ ಮಧ್ಯ ಒಂದಲ್ಲ ಇನ್ನೊಂದ್ ವಿಷಯಕ್ಕೆ ಜಗಳ ಆಗ್ತಾನೆ ಇದೆ. ಇದಕ್ ಕೊನೆಗಾಣಿಸ್ಬೇಕಂದ್ರೆ ಅಂದ್ರೆ ನಾನು ಮೇಲೆ ಕೆಲ್ಸಕ್ಕೆ ಹೋಗೋಣ, ಮನೇಲೆ ನಂಗೆ ಯಾವ ಜವಾಬ್ದಾರಿನೂ ಬೇಡ. ನಾನು ನಿನ್ ಕೆಲ್ಸದ ಬಗ್ಗೆ ಮಾತಾಡ್ತಾ ಇಲ್ಲ, ನಿನ್ ಮನೆ ಕಡೆ ಜವಾಬ್ದಾರಿ ಇಲ್ಲ ಅಂತ ಹೇಳಿದೆ ಅಷ್ಟೇ. ಏನ್ ಜವಾಬ್ದಾರಿ? ಇನ್ಯಾತರ ಜವಾಬ್ದಾರಿ ಇರ್ಬೇಕು? ನನ್ಗೆ ಅಂತ 1 ನಿಮಿಷ ಕೊಟ್ಕೋತಾರ? ನಾನು ಮನೆಗ್ ಬಂದ್ರೆ ಮನೆ ಕೆಲ್ಸ, ಆಫೀಸ್ಗೆ ಹೋದ್ರೆ ಆಫೀಸ್ ಕೆಲ್ಸ. ಯಾವತ್ತಾದ್ರೂ ಬೇಜಾರು ಮಾಡ್ಕೊಂಡಿದ್ದೀನ? ನನಗ್ ಹೆಮ್ಮೆ ಇದೆ, ನನ್ ಗಂಡ ಸಾಹಿತಿ ಬರಹಗಾರ ಅಂತ. ನಿನ್ ಯಾವತ್ತೂ ನನ್ ಕೀಳ ಕಂಡಿಲ್ಲ. ನಿನ್ ಲೇಖನ ಕಥೆಗಳು ಮ್ಯಾಗಿನಲ್ಲಿ ಬಂದಾಗ ಮೊದಲು ತಗೊಂಡು ಓದೋಳೆ ನಾನು. ನಂಗೆ ಯಾವತ್ತು ದುಡ್ಡು ಮುಖ್ಯ ಅನ್ಸಿಲ್ಲ. ಇತ್ತೀಚೆಗೆ ಗಮನಿಸ್ತಾ ಇದ್ದೀನಿ, ನೀನ್ ತುಂಬಾ ಸ್ವಾರ್ಥಿ ಆಗ್ತಿದ್ಯಾ. ಕಾಲೇಜ್ ಹೋಗಲ್ಲ ಅಂದೆ, ನಾನಿದ್ರ ಬಲವಂತ ಮಾಡಿದ್ ನಾನು ನಿನ್ಗೆ. ಆಯ್ತು, ಸ್ವಲ್ಪ ದಿನ ರೆಸ್ಟ್ ತಗೋ, ಬೇರೆ ಯಾವ್ದಾರ ಕೆಲಸ ಹುಡುಕಿದ್ರಾಯ್ತು ಅಂತ ಹೇಳ್ದೆ. ಆದ್ರೆ ನೀನು ದಿನಕ್ಕೊಂಡು ಜಗಳ ತೆಗಿತಾ ಇದ್ಯಾ. ನೋಡಿ ಶ್ರೀ, ನಿನಗ್ ನಾನು ಬಲವಂತ ಮಾಡ್ತೇನೆ. ನಿನ್ಗೆ ನಾನು ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂದ್ರೆ ನಿನ್ ಮಾತಿನ ಅರ್ಥ ತಿಳಿಸ್ಕೊಡು ಅಂತ ಕೇಳ್ತಾ ಇದ್ಯಾ? ನಿನ್ ಜೊತೆ ಮಾತಾಡಕ್ ಆಗಲ್ಲ, ನೀ ನನ್ ಸ್ಥಾನದಲ್ಲಿ ಇದ್ರೆ ಗೊತ್ತಾಗ್ತಾ ಇತ್ತು. ಈ ಟಾರ್ಚರ್ ನನ್ ಕೈ ಸಹಿಸ್ಕೊಳಕ್ ಆಗಲ್ಲ. ತಿನ್ಬಿಡು, ಸ್ನಾನ ಮಾಡ್ತೀನಿ ಆಯ್ತಾ? ಓಕೆ ಬಾಯ್.